ರಾಜ್ಯ ಕಾಂಗ್ರೆಸ್ನಿಂದ ಮತ್ತೊಂದು ಭರವಸೆ ಘೋಷಣೆಯಾಗಿದೆ. 25,000 ಪೌರ ಕಾರ್ಮಿಕ ಅವರ ನೌಕರಿಯನ್ನು ಕಾಯಂ ಮಾಡ್ತೀವಿ ಅನ್ನುವಂತ ಭರವಸೆಯನ್ನು ಘೋಷಣೆ ಮಾಡಿದ್ದಾರೆ. ಇಲ್ಲಿವರೆಗೂ 4 ಆಗಿತ್ತು, 200 ಯೂನಿಟ್ ವಿದ್ಯುತ್ ಉಚಿತವಾಗಿ, ಜೊತೆಗೆ 2,000 ರೂಪಾಯಿ ಗೃಹಲಕ್ಷ್ಮಿದು, 10 ಕೆಜಿ ಅಕ್ಕಿ, 3,000 ರೂಪಾಯಿ ಆ ಸಹಾಯ ಧನ ಏನಿದೆ ಅಂದರೆ ವಿದ್ಯಾವಂತ ನಿರುದ್ಯೋಗಿ ಪದವೀಧರರಿಗೆ. ಬಟ್ ಈಗ ಕಾಂಗ್ರೆಸ್ ಗ್ಯಾರಂಟಿ ಮತ್ತೊಂದು, ಪೌರ ಕಾರ್ಮಿಕರಿಗೆ ಸರ್ಕಾರಿ ನೌಕರನಾಗಿ ಮಾಡ್ತೀವಿ, 10 ಲಕ್ಷ ಭತ್ತೆ ಇರುತ್ತೆ, ಆಮೇಲೆ ವಿಮೆ ಸೌಲಭ್ಯ ಇರುತ್ತೆ, IPD ಸಾಲಪ್ಪ ಸ್ಮಾರಕ ಭವನ ನಿರ್ಮಾಣ, ಪೌರ ಕಾರ್ಮಿಕ ಕುಟುಂಬಗಳಿಗೆ ವಸತಿ ವ್ಯವಸ್ಥೆ. ನೋಡಿ, ಒಂದೊಂದೇ ಗ್ಯಾರಂಟಿ ಕಾರ್ಡ್ಗಳನ್ನು ಈಗ ಕಾಂಗ್ರೆಸ್ನವರು ಘೋಷಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಬಹಳ ಕುತೂಹಲ ಇದೆ. ಯಾಕಂತಂದರೆ ಈಗ ನೋಡಿ, ಮೊದಲ ಘೋಷಣೆ ಪ್ರತಿ ಮನೆಗೆ ಗೃಹಜ್ಯೋತಿ, 200 ಯೂನಿಟ್ ವಿದ್ಯುತ್ ಕೊಡ್ತೀವಿ ಅಂತ. ಅದಾದ ಮೇಲೆ ಗೃಹಲಕ್ಷ್ಮಿ, ಮಹಿಳೆಯರಿಗೆ 2,000 ಬ್ಯಾಂಕ್ ಅಕೌಂಟ್ಗೆ ಹಾಕ್ತೀವಿ. ಅದಾದ ಮೇಲೆ 10 ಕೆಜಿ ಉಚಿತ ಅಕ್ಕಿ BPL ಕುಟುಂಬದಾರರಿಗೆ. ತದನಂತರವಾಗಿ ಪದವೀಧರರು ನಿರುದ್ಯೋಗಿಗಳಿಗೆ 3,000 ಅಕೌಂಟ್ಗೆ ಹಾಕ್ತೀವಿ ಅಂತ. ಯಾಕಂದ್ರೆ ಇದರ ಹಿಂದೆ ನೋಡಿ, ಒಂದೊಂದು ಘೋಷಣೆಗಳ ಹಿಂದೆ ಒಂದೊಂದು ವರ್ಗದವರ ಮತ ಬ್ಯಾಂಕ್ ಪ್ಲ್ಯಾನ್ ಇದೆ.